ಆದರೆ ಎಷ್ಟು ಮಂದಿ ತವ್ರ ಮನೆಯವರು ಮದುವೆ ಮಾಡಿ ಅಕ್ಕ ತಂಗಿಯರನ್ನ ಹೊಳ್ಳಿ ತವ್ರ ಮನೆಗೆ ಕರೆಸ್ತೀರಿ ಹೇಳಿರಿ ಇಷ್ಟು ಮಂದಿ ಇದು ಒಂದು ಮಾತು ಹೇಳಿ ನಾನು ಮುಗಿಸ್ಬಿಡ್ತೀನಿ ಇಷ್ಟು ಮಂದಿ ಎದಿರಲ್ಲ ಎಷ್ಟು ಜನ ಈ ಈ ಜಾತ್ರೆ ಈ ಕೂಡೈತಿ ಅಣ್ಣ ತಮ್ಮದ್ರೆ ಸ್ವಲ್ಪ ವಿಚಾರ ಮಾಡಿರಿ ಹೆಣ್ಣುಮಕ್ಳು ಮದುವೆ ಮಾಡಿ ಕೊಟ್ಟ ಮ್ಯಾಗೆ ಸಂಬಂಧ ಮುರಿದು ಹೋಗ್ತಾನ ಅದು ನೀವೇನು ಕೊಟ್ಟರು ತವ್ರ ಮನೆ ಮೇಲಿನ ಪ್ರೀತಿ ಹೋಗೋದಲ್ಲ ಆ ತಾಯಿಗೆ ನೀವು ಹೆಚ್ಚಿಂದ ಏನು ಕೊಡೋದು ಬೇಡ ಪ್ರೀತಿ ಎರಡು ಮಾತು ತಾಯಿ ತಂದೆ ಇರುತನ ಕಳ್ಸೋದು ಕರ್ಸೋದು ಮಾಡ್ತಾವ ತಾಯಿ ತಂದೆ ಸತ್ತಮ್ಯಾಗಿ ಆ ಥರ ತವರ್ ಹೊಳೆ ನೀರಿಗೆ ಬಂದೈತಿ ಇದ್ರಿಗೆ ಬಂದವರು ಮನೆ ಹಬ್ಬಕ್ಕೆ ಬಂದಾರ ಇದನ್ನ ಯಾರು ಕರ್ಯಾಕ ಬಂದಿಲ್ಲ ಅಂತ ಮನಸ್ಸಿಗೆ ನೋವು ಅಕ್ಕೇ ಹೊಳೆ ನೀರು ತುಂಬ ಮುಂದೆ ದುಃಖ ತಡೆಯೋದಿಲ್ಲ ಯಾರು ಮುಂದೆ ಹೇಳಬೇಕು ಯಾರು ಇಲ್ಲ ಆ ಹರಿಯೋ ನೀರಿಗೆ ಹೇಳ್ತಾಳ ಅಮ್ಮ ತಾಯಿ ಗಂಗಮ್ಮ ನೀನು ನನ್ನ ತವರವ್ರ ಮುಂದೆ ಹಾದು ಹರಿದು ಹೋಗ್ತೀಯೇ ತಾಯಿ ನಮ್ಮವ್ವ ಹೊಳೆ ನೀರಿಗೆ ಬರ್ತಾಳೆ ನೆನಪು ಮಾಡಿವೆ ಮಗಳ ನೆನೆಸ್ತಾಳೆ ಕರ್ಕೊಂಡು ಹೋಗನು ನಮ್ಮ ಅಣ್ಣ ಎತ್ತುಗಳು ಮೈ ತೊಳ್ಯಕ್ಕೆ ಬಂದಿರ್ತಾನ ನೆನಪು ಮಾಡ್ಬೇ ತಂಗಿ ನೆನೆಸ್ತಾ ಕರ್ಕೊಂಡು ಹೋಗೋನು ಅನ್ಕೊಂತ ಕಾಲು ಜಾರಿ ನೀರಾಗಿ ತೇಲ್ಕೊಂಡೋಗ್ಬಿಡ್ತ ಅಣ್ಣ ಹೊಳೆ ನೀರಿಗೆ ಬಂದಾನ ನೀರು ತುಂಬಕು ಅಂತ ಕೈ ಹಾಕಿರೋ ತಂಗಿ ಹೆಣನ ಬಂದತ್ತವ್ರ ಮನೆ ಹಬ್ಬ ಮಾಡಕ್ ಹೆಗಲ್ಮೆ ಹಾಕೊಂಡು ಓಡೋಡಿ ಬರ್ತಾನವ್ವಾ ತಂಗಿ ಬಂದಾಳವ್ವಾ ಹಬ್ಬ ಮಾಡಕ್ಕವ್ವಾ ಯಾವ ತಂಗಿ ಆ ಮನೆಯೊಳಗೆ ಬಂದು ನಕ್ಕ ನಲಿಬೇಕಾಗಿತ್ತು ಆ ತಂಗಿ ಹೆಣ ಸಿಂಗಾರ ಮಾಡಿ ಗ್ವಾಡೆ ಕುಂದ್ರಿಸಿ ಬೋರಾಡಿ ಅಳಬೇಕಾದ ಪರಿಸ್ಥಿತಿ ಆ ಮನೆಯವರಿಗೆ ಬಂದಿತ್ತು ಅದಕ್ಕೆ ಹೆಣ್ಮಕ್ಳಂತವು ತಾಯಿ ಇಲ್ಲದ ತವ್ರ ಮನೆಗೆ ಹೋಗಬಾರ್ದು ಹಡೆದಮ್ಮ ಇದ್ದಾಗ ನಡುಮ ನೀ ನನಗಿತ್ತ ಕಡಗದ ಕೈಯ ಸೊಸೆ ಬಂದು ಖಡಗದ ಕೈಯ ಸೊಸೆ ಬಂದು ನಡೆಯುವಾಗ ತುದಿಗಟ್ಟಿ ನನಗರವಾಯಿತ ಅಣ್ಣನ ಹೆಂಡೂತಿ ಕಣ್ಣಿಗೆ ಒಳ್ಳೆವಳು ಸುಣ್ಣದ ನೀರ ಒಲಿ ಮುಂದ ಸುಣ್ಣದ ನೀರ ಒಲಿ ಮುಂದ ಇಟಗೊಂಡು ಎಮ್ಮಿಯ ಹಾಲೆಂದು ಬಡಿಸಾಳ ದಂಡಿಗೆ ಹೋದಣ್ಣ ದುಂಡು ಮಲ್ಲಿಗೆ ತಂದ ತಂಗಿ ಕೇಳುತ್ತೇ ತಡಿಯಂದ ತಂಗಿ ಕೇಳುತ್ತೇ ತಡಿಯಂದ ನನ್ನಣ್ಣ ಮಡದಿ ಕೇಳುತ್ತೇ ಮುಡಿಯಂದ ಗಂಜಿಯ ಕುಡಿದರು ಗಂಡನ ಮನಿಲೇಸು ಅಂದಣದ ಮ್ಯಾಲ ಚೌರವ ಸಾರಿದರು ಹಂಗೀನ ತವರ ಮನಿ ಸೋ ಬೇಡ ನಾನು ಬರೋದು ಬೇಡ ಈ ಮನೆಗೆ ನಾನು ಎಂದೆಂದು ಹೋಗ್ಬಾರ್ದು ಅಂತ ತಾಯಿ ಕಣ್ಣೀರು ಹಾಕ್ತಾಳೆ ಒಂದು ಮಾತು ಮಾತ್ರ ಸತ್ಯ ಯಾವ ತಂದ್ರು ಒಡೆ ಹುಟ್ಟಿದ ತಂಗಿರು ಕಣ್ಣಾಗಿ ನೀರು ತರಿಸ್ತಾರ ಅವರ ಜೀವನ ಮಾತ್ರ ಎಂದೆಂದೂ ಉದ್ಧಾರ ಆಗುದಿಲ್ಲ ರಾಸಿ ಮಾಡಿದ ಮೇಲೆ ಮೊದಲೇ ಬಂಡಿ ಜೋಳ ತಂದು ಹಗೆ ಹಾಕೋ ಮುಂದೆ ಒಡ ಹುಟ್ಟಿದ ಅಕ್ಕಂಗರಿ ಕಡೆಯಿಂದ ಬಂಡಿ ಪೂಜೆ ಮಾಡಿಸ್ತಾರ ಬಂಡಿ ಪೂಜೆ ಮಾಡಿದ ತಂಗಿ ಉಡಿ ಉಡ್ಬೇಕು ಅಣ್ಣ ಒಳಗ ಜೋಳ ಹಾಕಬೇಕು ಉಡಿ ತುಂಬಿದ ತಂಗಿ ನಕ್ಕು ಬಿಟ್ಲಂದ್ರೆ ಅಣ್ಣನ ಬದುಕು ವರ್ಷದ್ದಕ್ಕೂ ನಕ್ಕಂತ ಹೋಗಿ ಬಿಡ್ಬೇಕು ತಂಗಿ ಅಂತಳ ಅಣ್ಣ ನನಗೆ ಜೋಳ ಕೊಡು ಹುಟ್ಟಿನಲ್ವಾ ಇನ್ನಷ್ಟು ಕೊಡು ಅಣ್ಣ ಯಾಕೋ ಸುಮ್ಮನಾದ ಅಣ್ಣ ಯಾಕೆ ಹಿಂಗಾದ ಅತ್ಕೊಂತ ತನ್ನ ಮನೆಗೆ ಹೋದ್ಲು ಎರಡು ತಿಂಗಳು ಕಳಿತೇವ ಮನೆಗೆ ಬಳಸಾಕ ಜೋಳ ಬೇಕಾಕೈತಿ ಹಗೆ ತಗದ್ರ ಎಂಬತ್ತು ಚೀಲ ಜೋಳ ಹಿಡಿಯುವಂತ ಹಾಗೆ ಅರ್ಧ ಕರ್ಧ ಖಾಲಿಯಾಗಿ ಹೋಗಿಬಿಟ್ಟಿತ್ತು ಎಲ್ಲಿ ಹೋಗ್ಯವು ಜಾಳ ಹಗೆ ತಗಿಲ್ಲ ಜ್ವಳ ಬಳಸಿಲ್ಲ ಹಗೆದಾಗ ಜೋಳ ಇಲ್ಲ ಮಕ್ಕಳಿಗೆ ಹೇಳ್ತಾನೆ ತಮ್ಮ ಹಗೆ ಮುಚ್ಚಿಬಿಡ್ರಲೇ ಅಣ್ಣ ಸೀದ ನೇಕಾರ್ ಮನೆಗೆ ಹೋಗಿ ಒಂದು ಎಳ್ಳು ಹೂವಿನ ಸೀರೆ ತಂಗಿ ಊರಿಗೆ ಹೋಗಿ ತಂಗಿ ಕರ್ಕೊಂಡು ಬಂದು ಸೀರೆ ತಂದು ತೋರಿಸ್ತಾನೆ ನೋಡುವ ಹೆಂಗೈತಿ ಅಣ್ಣ ಭಾಳ ಚಂದೈತಿಪ್ಪ ಅತ್ತೆಗೆ ಮಗು ತಂದಿಯೇ ಇಲ್ಲವಾ ನಿನಗೆ ತಂದಿನಿ ನನಗೆ ಯಾಕ ಹಬ್ಬಲ್ಲ ಹುಣಿವಲ್ಲ ಯವ್ವಾ ನಿನಗೆ ಸೀರೆ ಬೇ ಭಾಳ ದಿವಸ ಆಗೈತಿ ಉಟ್ಕೊಂಬಾಗ ನೋಡೋಣ ಹೆಂಗ್ ಕಾಣಿಸ್ತೀಯ ಅಂದ ತಂಗಿ ಸೀರೆ ಉಟ್ಕೊಂಬಂದಿದ್ರಿಂಗ್ ನಿಂತಲು ಯವ್ವಾ ಮನೆ ಲಕ್ಷ್ಮಿ ಇದ್ದಂಗೆ ಅದೇ ತಾಯಿ ಏನಿಲ್ಲವಾ ಹಾಗೆ ತೆಗಿಬೇಕಾಗೈತಿ ಬಾಟ ಪೂಜೆ ಮಾಡು ಅಂದ ತಂಗಿ ಬಂದು ಹಗೆ ಪೂಜೆ ಮಾಡಿ ಹಿಂದಕ್ಕೆ ಸರದು ಹಾಗೆ ತೆಗೆದ್ರೆ ತುಂಬಿದ ಹಾಗೆ ಹೆಂಗೆ ಇತ್ತು ಹಾಗೆ ಸರಿಸಿದ ತಂಗಿ ಹೆಂಗಿದ್ದಾಳೋ ಹಾಗೆ ತುಂಬಿಸಿದ ಅಣ್ಣ ಹೆಂಗಿದ್ದಾನೋ ಅಣ್ಣ ತಂಗಿಯರ ನಿಷ್ಠೆ ಅನ್ನೋದು ಅದು ಹೆಂಗಿದ್ದಿರ್ಬೇಕು ಅದಕ್ಕೆ ನಾ ಹೇಳೋದು ಯಾವ ಅಣ್ಣ ತಂದರು ಒಡ ಹುಟ್ಟಿದ ಅಕ್ತಂಗಿಯರ ಕಣ್ಣಾಗಿ ನೀರು ತರಿಸ್ತಾರ ಅವರ ಜೀವನ ಮಾತ್ರ ಇಂದೆಂದು ಉದ್ಧಾರ ಆಗೋದಿಲ್ಲ ಒಂದು ಮಾತು ನೆನಪಿಡ್ರಿ ತವ್ರ ಮನೆಯವರು ನೀವು ಹೆಚ್ಚಿಂದ ಏನು ಕೊಡೋದು ಬೇಡ ನಾ ಕಣೇದೊಂದು ನೂಲಿನ ಸೀರೆ ಕೊಡಿಸ್ವಲ್ರಿ ಉಟ್ಕೊಂಡು ಗಂಡನ ಮನೆ ಹೋಗಿ ಓಣ್ ಹಿಡಿದಂಗೆ ಅಡ್ಡಾಡ್ತಾಳೆ ತಂಗಿ ಯಾವಾಗ ಬಂದ್ಬೇ ಇದನ್ನು ನಮ್ಮ ಅಣ್ಣ ಕೊಡಿಸ ಅಲ್ಬೇ ಯಾವಾಗ ಬಂದು ಅದ ಹೇಳ್ದೆಲ್ಲ ನಮ್ಮ ಅಣ್ಣ ಕೊಡಿಸ ಅಣ್ಣ ಕೊಡಿಸ ಅನ್ನೋದಷ್ಟು ಪ್ರೀತಿ ಅದಕ್ಕಪ್ಪ ನಾವು ಏನು ಇಲ್ಲಿ ಅಪ್ಪ ಅವರು ನಮಗೆ ಕಲಿಸಿಕೊಟ್ಟಾರೆ ಭಾಗೋದನ್ನು ಕಲಿಸ್ಯಾರ ಭಕ್ತಿಯಿಂದ ಬದುಕೋದನ್ನು ಕಲಿಸ್ಯಾರ ಹಂಚಿಕೊಂಡು ಉಣ್ಣೋದನ್ನು ಕಲಿಸ್ಯಾದ್ರೆ ತರತರದ ತರ